ಸೋಮರರಾಜ ಗುರಿ ನಿನ್ನ ಅನ್ನದಾದರೂ ಅರಸು ಮಕ್ಕಳು ಆದ ನಮ್ಮನ್ನು ಅನ್ನಕ್ಕಾಗಿ ಹಾಗೆ ಚಾಚೋಚ ಮಾಡಿದ ದುಷ್ಟ ದುರ್ಯೋಧನ ನಿನ್ನ ಸೋದರಿ ನೀಡಿದ ವಾಗ್ದಾನವೇನಾಯಿತು? ನಿನ್ನ ರೋಷವೇನಾಯಿತು? ನಿನ್ನ ಛಲವೇನಾಯಿತು? ಈ ಸೌಬಲರಾಜ ಶಕುನಿಯ ಆಶ್ವಾಸನೆಯನ್ನೇ ಅಲ್ಲಗಳೆಯುತ್ತಿರುವ ಆದಾಮ ಮರುಳುಗಳೇ ಸದ್ದು ಏನಿ ಬಗೆಯ ಕುಹಕ ಕಂಠದ ಕರ್ಕಶ ಕೇಕೆ ಏನಿ ಪ್ರಳಯ ಜ್ವಾಲೆಯಲ್ಲಿ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷಿ ಕಥೆಯ ಪ್ರವೀಣ ಮಾತ್ಸರ್ಯದ ಮಹಾ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ಈ ಸೌಬಲ ರಾಜ ಶಕುನಿಯೊಡನೆ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಲಾಭ ದುರ್ಯೋಧನ ದುರ್ನೀತ ದುರ್ಜಾತ ದುರುಳ ದುರ್ಯೋಧನನೇ ಕೇಳು ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರುವಾದ ನನ್ನ 99 ಮಂದಿ ಸಹೋದರರನ್ನು ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಹಬ್ಬ ನನ್ನ ಗೊಂಡಿಗೆಯು ನಡುಗುತ್ತಿರುವುದು, ಕೈ ಕಾಲುಗಳು ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು ದುರ್ಯೋಧನ, ನನ್ನ ರಕ್ತವೇ ಕುದಿಯುತ್ತಿರುವುದು. ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದು ಇಡಿಯನ್ನ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ಆ ನನ್ನ ಸಹೋದರರು ಅದೆಲ್ಲವನ್ನೂ ತನಗಿತ್ತು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಆದರೆ ಆ ದಾರುಣ ಗುಷ್ಟವು ನನ್ನ ಸ್ಮೃತಿ ಪಟಲದಿಂದ ಚಳೆಯದ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಶವಾಗಿರುವ ಈ ನನ್ನ ದೇಹವನ್ನು ಅಣು ಅಣುವಾಗಿ ಪುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತರದ ಹೊರತಾಗಿ ಇನ್ಯಾವ ಆಸೆ ಆಕಾಂಕ್ಷೆಗಳು ನನ್ನ ರಸಲು ಅಸಾಧ್ಯ. ದುರ್ಯೋಧನ ದುಷ್ಟ ದುರ್ವಿಧಿಯ ಹಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು, ಅಧಿಕಾರವಿದೆ ಎಂದು ಕೊಬ್ಬಿ ಮೆರೆಯುತ್ತಿರುವೆ ಏನೋ? ಎಷ್ಟು ದಿನ ತಾನೇ ಇರುವುದೋ ಈ ನಿನ್ನ ಅಧಿಕಾರ? ಅಧಿಕಾರ ಮನದಿಂದ ಮೆರೆಯುವೆ. ಆ ಪ್ರೇಮನಿಗೆ ಫಲವ ಕೊಟ್ಟು ನಾನು ನೋಡುವೆ, ನಿನ್ನ ಹಾಳು ಮಾಡುವೆ. ಅಧಿಕಾರ ಮನದಿಂದ ಹುಟ್ಟಿ ಮೆರೆಯುವೆ. ಆ ಭೀಮನಿಗೆ ಫಲವ ಕೊಟ್ಟು ನಾನು ನೋಡುವೆ, ನಿನ್ನ ಹಾಳು ಮಾಡುವೆ.
ಕುಣಿದೆ ಎನ್ನ ಮನದಲ್ಲಿ ನಿನ್ನ ಕುಲನಾಶ ಕರೆಯುವುದೇ ಎನ್ನ ಮನದಲ್ಲಿ ದರೆಯಾಳ ಆಸೆಗಿದೆ ನಿನ್ನ ಮನದಲ್ಲಿ ದರೆಯಾಳ ಆಸೆಗಿದೆ ನಿನ್ನ ಮನದಲ್ಲಿ ನಿನ್ನ ಕೊಲೆ ಮಾಡೋ ಕನಸು ಇದೆ ಎನ್ನ ಮನದಲ್ಲಿ ನಿನ್ನ ಕೊಲೆ ಮಾಡೋ ಕನಸು ಇದೆ ಎನ್ನ ಮನದಲ್ಲಿ ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಮದದಿಂದ ಹುಟ್ಟಿ ಮೆರೆಯುವೆ ಆ ಭೀಮನಿಗೆ ಬಲವ ಕೊಟ್ಟು ನಾನು ನೋಡುವೆ ನಿನ್ನ ಹಾಳು ಮಾಡುವೆ ಅತಿ ಆಸೆ ತುಂಬಿ ಹೋದು ನಿನ್ನ ಮನದಲ್ಲಿ ಸೂರದನವ ಹಿಡಿದು ನಿನ್ನ ವೀರಪಾತನು ಸೂರದನವ ಹಿಡಿದು ನಿನ್ನ ವೀರಪಾತನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು ಪಾಪಕರ್ಣ ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು ಸಿಡಿದೆದ್ದು ನಿಲ್ಲುವನು ವೀರ ಭೀಮನು ಸಿಡಿದೆದ್ದು ನಿಲ್ಲುವನು ವೀರ ಭೀಮನು ಅವನ ಗದೆಯಿಂದ ಸಾಯುವನು ಕೌರವ ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಮನದಿಂದ ಹುಟ್ಟಿ ಮೆರೆಯುವೆ ಭೀಮನಿಗೆ ಬಲವ ಕೊಟ್ಟು ನಾನು ನೋಡುವೆ ನಿನ್ನ ಹಾಳು ಮಾಡುವೆ ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಿತ್ರಾಧಿಪತ್ಯವನ್ನು ಸ್ಥಾಪಿಸಿ ರತ್ನ ಸಿಂಹಾಸನವನ್ನೇರಿ ಸಹೋದರರೇ ದಿವ್ಯ ಸಿಂಹಾಸನ ರಾಜ್ಯಭಾರ ಮಾಡಬಹುದಾಗಿತ್ತು ಆದರೆ ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು ಆದರೂ ಚಿಂತೆ ಇಲ್ಲ ಅಂತೆಯೇ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು ಆದರೆ ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾನುಡಿಯಂತೆ ನಿನ್ನನ್ನು ಅಡಿಗಡಿಗೂ ಅಡ್ಡದಾರಿಗೆಳೆದು ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಅಣ್ಣ ಅದೇ ಆರ್ತನಾದದ ಕೂಗು ಅಳಬೇಡಿ ಸಹೋದರರೇ ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮಗೆ ನಿರಂಜನವನ್ನು ಮಾಡಿಸುವೆನು ನರಕದ ಭಯಂಕರ ಹಿಂಸೆಗಿಂತಲೂ ಈ ಸೇಡಿನ ಸರ್ಪ ಶಕುನಿಯ ಅತಿ ಭಯಾನಕ ಎನಿಸುವುದು ತಾಯಿಯ ಕಣ್ಣೀರಿನಿಂದ ಕೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರುಶೋಕದಿಂದ ದಹಿಸುತ್ತ ನಿನಗಾಗಿ
ಒಂದು ತೊಟ್ಟು ನಿಟ್ಟಿಸಿರು ಬಿಡುವರಲಿಗಿಂತ ಮಾಡಿ ನರಕದ ಮಾರ್ಗವನ್ನೇ ಇಳಿಸುವೆನು. ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ಎಂದು ಅಷ್ಟರಲ್ಲಿ ನಿನ್ನ ಆಗಮನವಾಯಿತು. ನಾನು ಚಿಂತೆ ರಾಜ ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಹೊರಟರೆಂದು ದೂತನು ಈಗಿನ ಸಮಾಚಾರವನ್ನು ತಂದಿದ್ದನಲ್ಲವೇ? ಈ ನನ್ನೆರಡು ಬಾಹುಗಳಿಂದಲೇ ಆ ಪಾಂಡವರ ಸೈನ್ಯವನ್ನು ಎದುರಿಸಬಲ್ಲ. ಆದರೆ ಜ್ಞಾತಿ ಹಿಂಸೆ, ಸಯೂತ ಕಲಹ ಇದು ಉಚಿತವೇ? ನಾನು ಆ ದಿನ ದ್ವಾರಕೆಗೆ ಹೋದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಯಥಾರ್ಥವಾಗಿ ಹೇಳಿದನು. ಆದರೆ ಅಭಿಮಾನಶಾಲಿಯಾದ ನಾನು ಅವನ ಮಾತುಗಳನ್ನು ನಿರಾಕರಿಸಿಬಿಟ್ಟೆ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ. ದುರಾತ್ಮದಲ್ಲಿ ದುರಾತ್ಮಕರ ಬಲ ತೋರಿಸಿಳುವೆ. ದುರಾತ್ಮದಲ್ಲಿ ದುರಾತ್ಮಕರ ಬಡ ದಾಳಿ ಸೀಳುವೆ. ಬಡ ದಾಳಿ ಸೀಳುವೆ. ಬಡ ದಾಳಿ ಸೀಳುವೆ. ಅಖಂಡ ಪಡವಿಯ ಮದಾದ ಭೀಮನ ಅಖಂಡ ಪಡವಿಯ ಮದಾದ ಭೀಮನ ಮಂಡ ಕಡಿದು ಚಂಡನ ಜಗವಲೆಲುವೆ ನೀಕ್ಷಣ. ಮಂಡ ಕಡಿದು ಚಂಡ ನರಿದು ಜಗವಲೆಲುವೆ ನೀಕ್ಷಣ. ಜಗವಲೆಲುವೆ ನೀಕ್ಷಣ. ಜಗವಲೆಲುವೆ ನೀಕ್ಷಣ. ದುರಾತ್ಮದಲ್ಲಿ ದುರಾತ್ಮಕರ ಬಡ ದಾಳಿ ಸೀಳುವೆ. ಬಡ ದಾಳಿ ಸೀಳುವೆ. ಬಡ ದಾಳಿ ಸೀಳುವೆ. ಅಗ್ರಜ ಕೃಷ್ಣನು ಹಸ್ತಿನಾವಧಿ ಬಂದಿರುವಂತೆ ನಾಳೆ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವರಂತ ಅಗ್ರಜ. ಶಾಂತಿ ಸಂಧಾನ ನಡೆಸುವರಂತ ಅಗ್ರಜ. ಕೃಷ್ಣನು ಹಸ್ತಿನಾವಧಿಯಲ್ಲಿ ಹೋಗುವ ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು. ಅಗ್ರಜ ನಾ ಸೈತನು ಯಾದವನ ಮೋಸ. ನಾ ಸೈತನು ಯಾದವನ ಮೋಸ. ನಾ ಸೈತನು ಯಾದವನ ಮೋಸ. ಅಗ್ರಜ ವೈರತ್ವ ಎಂಬಳು ಸಾಧಿಸಲಿರುವ ವೈರತ್ವ ಎಂಬಳು ಸಾಧಿಸಲಿರುವ ಆ ಮುರಾರಿ ನನಗೆ ವಿರೋಧಿ. ವೈರತ್ವ ಎಂಬಳು ಸಾಧಿಸಲಿರುವ ಆ ಮುರಾರಿ ನನಗೆ ವಿರೋಧಿ. ಬಂಡಾಸಿಲಗಳ ಹರಿಸದೆ ಬಿಡತಲ. ಬಂಡಾಸಿಲಗಳ ಹರಿಸದೆ ಬಿಡತ. ನಾ ಸೈತನು ಯಾದವನ ಮೋಸ. ನಾ ಸೈತನು ಯಾದವನ ಮೋಸ. ನಾ ಸೈತನು ಯಾದವನ ಮೋಸ. ಅಗ್ರಜ ಕೃಷ್ಣನು ನಮ್ಮ ಸತ್ಕಾರ ಗೈಸುವುದೇ ಕಾಣುವುದಿಲ್ಲ. ಆದರೆ ರಾಜಪ್ರಸಾದವನ್ನು ದಾಟಿ ಆ ದರಿದ್ರವಿದರು ಮನೆಗೆ ಆಚರಿಸುವಂತೆ ಎಷ್ಟೊಂದು ಅವಹೇಳನ ಅಗ್ರಜ, ಎಷ್ಟೊಂದು ಅವಹೇಳನ. ಪ್ರಿಯ ಸಹೋದರ, ಇದು ಅವಹೇಳನವಲ್ಲ. ಕೃಷ್ಣನು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಅವನಿಗೆ ಮತ್ತಾಡಿದರು. ನೀನು ಚಿಂತಿಸಬೇಡ ಸಹೋದರ. ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು. ಅಗ್ರಜ ಕೃಷ್ಣನ ಸವಿನುಡಿಗಳಿಗೆ ಸಂಬಂಧಿಸಿ ಪಾಂಡವರಿಗೆ ಆಶ್ರಯ ಕೊಟ್ಟಿದೆ. ಆದರೆ ನಮ್ಮಗಳ ವಿನಾಶಕ್ಕೆ ನೀನೇ ಕಾರಣ. ಹೌದು ಅಗ್ರಜ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಲ್ಲೆಯ ರಾಮ ಗೊಲ್ಲರ ಮರಮ ಹರಿಯದೆ ಈ ಕೊಡಿ ದುಡುಕುವುದೇ. ನಲ್ಲೆಯ ರಾಮ ಗೊಲ್ಲರ ಮರಮ ಹರಿಯದೆ ಈ ಕೊಡಿ ದುಡುಕುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಸತ್ಕಾರ ನನಗೊಪ್ಪದು ಒಪ್ಪದು ಒಪ್ಪದು. ಶಕುನಿ, ಒಮ್ಮೊಮ್ಮೆ ನನ್ನ ಸಹೋದರರನ್ನು ಶಾಸನ ಮಾಡಲು ನನಗೊಂದು ಉತ್ಸಾಹವೆನಿಸುವುದು. ಮಾವ, ಈಗೇನು ಮಾಡುವುದು? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೋ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವನ್ನೇ ತೃಣೀಕರಿಸಿ ಆ ದಾಸಿಪುತ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಮಾವ, ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸಬೇಕು ಕೌರವೇಶ್ವರ? ಮಾವ, ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೆ? ಆತನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು ಇರಬಹುದು. ಭಾರತ ವರ್ಷದಲ್ಲಿ ಕ್ಷತ್ರಿಯ ನಿರ್ಮೂಲನೆಂದೇ ಅವತರಿಸಿರುವನು. ಯಾರು ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿ ಬಿಡುವನು. ಜರಾಸಂಧ, ಶಿಶುಪಾಲ ನಿನಗೆ ಎಂತಹ ಮಿತ್ರರಾಗಿದ್ದರು? ನನಗೆ ಒಳ್ಳೆಯ ಮಿತ್ರರಾಗಿದ್ದರು. ಕಂಸನನ್ನು ವಧಿಸಿ ಅರುಳೋ ಮರುಳೋ ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ಸಹೋದರರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯ ಕೌರವೇಶ್ವರ? ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳುಹಿಸಿದ್ದು ಏಕೆ? ಆ ನಂದಗೋಪಾಲನ ಮನೆಯಲ್ಲಿ ಸಹಾಯ ಮಾಡುವುದು ಈ ಛಲದಂಕಮಲ್ಲ ಕೌರವೇಶ್ವರನಿಗೆ ಉಚಿತವೇ? ಅದಕ್ಕೊಂದು ಉದ್ದೇಶವಿತ್ತು. ಏನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕ ಅದರೊಡನೆ ಸರಸ ಮಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಅದನ್ನು ನೀನು ನಿರಾಕರಿಸಬೇಕಾಗಿತ್ತು. ಏನೆಂದು? ಕೃಷ್ಣ, ನೀನು ನನಗೆ ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕು ಎಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಆ ಅರ್ಜುನನು ಆ ಸಂಕಟದಿಂದಲೂ ನಿನ್ನನ್ನು ಪಾರು ಮಾಡಿದನು ಸುಯೋಧನ. ಶಕುನಿ, ಕೃಷ್ಣನು ಹೇಳುವ ವಂಚಕನೇ ಇರಬಹುದು. ಆದರೆ ಅವನ ಮೇಲಿನ ದ್ವೇಷದಿಂದ ಆ ಬಡಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಪಾಪ, ಪುಣ್ಯ. ನನ್ನ ಸೋದರಳಿನ ಬಾಯಲ್ಲಿ ಪಾಪ ಪುಣ್ಯಗಳ ವಿಮರ್ಶೆ. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಮತ್ತೆ ಸರಿಯಾಗಿ ಹೇಳಿದೆ. ಏಕೆಂದರೆ ಅವರೆಲ್ಲರೂ ಅವನ ಆಜ್ಞಾಧಾರಕರು ಇರಬಹುದು. ಒಂದು ವೇಳೆ ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ಅದೇ ಹೀಗೆ ತಾನೇ ನಿನ್ನ ತಮ್ಮ ಹೇಳಿ ಹೋದನಲ್ಲ, ನಿಮ್ಮಗಳ ವಿನಾಶಕ್ಕೆ ನೀನೇ ಕಾರಣನಾಗಲ್ಲವಯ್ಯ. ಪಗಡೆಯಾಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ಸಂಪೂರ್ಣ ನಷ್ಟವಾಯಿತು. ಪುನಃ ಅದನ್ನು ಹೊಂದುವುದು ಎಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಡುವುದು ನಿನಗೆ ಉಚಿತವೇ ಕೌರವೇಶ್ವರ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲೇ, ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನಿವೃತ್ತಿ ಏಕೆ? ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಸೌಬಲ ರಾಜ. ನಿನ್ನ ಸಲಹೆಯ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಮತ್ತೆ ತಂದೆಯ ನೆಪದಿಂದ ಬಾರಿ ಬಾರಿಗೂ ತನ್ನ ಪ್ರತಿಷ್ಠೆಯನ್ನೇ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ. ಏನದು ಸಲಹೆ ಮಾವ? ಈಗ ಬೇಡ, ಯಥಾ ಸಮಯದಲ್ಲಿ ವಿಜ್ಞಾಪಿಸುವೆನು. ಮತ್ತೆ ಶಕುನಿ, ನಿನ್ನ ಸಲಹೆಯ ಹೊರತಾಗಿ ನಾನು ಯಾರ ಸಲಹೆಯನ್ನು ಬೇಡುವುದಿಲ್ಲ. ಆ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ನಾನಿನ್ನು ಬರಲೇ? ನಡೆ ನಡೆ ಸುಯೋಧನ, ನಡೆ ನಡೆ ಕೌರವೇಶ್ವರ, ನಡೆ ದುರ್ಯೋಧನ, ನಡೆ ನಡೆ ನಡೆ
ನಡೆ ಕುರುಕುಲದ ರಣಕಲಿ, ನೀನಾಗುವೆ ರಣರಂಗದಲ್ಲಿ ನರಬಲಿ. ನನ್ನ ಸಲಹೆ ನನ್ನ ಸಲಹೆ ನನ್ನ ಸಲಹೆ ನನ್ನ ಸಲಹೆಯನ್ನೇ ಕೇಳುತ್ತಿರೋ, ನಿನ್ನ ಕುಲದ ಬೇರನ್ನೇ ಕಿತ್ತೊಗೆಯುವೆನು. ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ತಿಳಿಯದ ಮೂಡ. ಶಾ ಎಂದರೆ ಶತ್ರು ಪ್ರಧಾನರಾದ, ಕು ಎಂದರೆ ಕುರುಕುಲ ವಂಶವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ ಮಾಡುವವನೇ ಈ ಶಕುನಿ. ಶಕುನಿಯಿಂದ ಕುರುವಂಶ ನಿರ್ನಾಮ. ದುರ್ಯೋಧನ ಬೋರ್ಗರೆವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನೆಬ್ಬಿಸಿ ದ್ವೇಷಾಗ್ನಿಗೆ ಮಿಂಚಿನಂತೆ ಪ್ರಜ್ವಲಿಸಿ ಗುಡುಗು ಸಿಡಿಲುಗಳೇ ಧರೆಯನ್ನು ಬಿರಿಯುವಂತೆ ಮಾಡಿ ಈ ಸೇಡಿನ ಸರ್ಪ ಶಕುನಿಯ ಕೃತಮ ವಿಷದ ಮಳೆಗೆ ಸಿಕ್ಕಿ ಎಂದಿಗೆ ಕೊಚ್ಚಿ ಹೋಗುವುದು. ಅಂದೇ ಈ ಶಕುನಿಗೆ ಆನಂದ. ಎಂದಿಗೆ ಕೊಚ್ಚಿ ಹೋಗುವುದು ಅಂದೇ ಈ ಶಕುನಿಗೆ ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಈ ಕುರುಕ್ಷೇತ್ರದಿಂದ ಆನಂದ. ಕುರು ಪಾಂಡವರ ಸಂಗ್ರಾಮ, ಕುರುಕುಲ ವಂಶವೇ ನಿರ್ನಾಮ. ಕುರು ಪಾಂಡವರ ಸಂಗ್ರಾಮ, ಕುರುಕುಲ ವಂಶವೇ ನಿರ್ನಾಮ. ಪಾಂಡವರಿಗೆ ಜಯವೋ, ಕೌರವರಿಗೆ ಅಪಜಯವೋ. ಪಾಂಡವರಿಗೆ ಜಯವೋ, ಆ ಕೌರವರಿಗೆ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಈ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಸರ್ಪವ ಎಡೆಮೆತ್ತಿ ಸರಸವ ನಾಡಲು ಬಯಸುವೆಯ. ಸೇಡಿನ ಸರ್ಪವ ಎಡೆಮೆಟ್ಟಿ ಸರಸವ ನಾಡಲು ಬಯಸುವೆಯ. ವಿನಾಶಕ್ಕೆ ನಾಂದಿಯ ನಾಡೆ, ನಿಮ್ಮ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಹೊಂದುವೆನ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಈ ಕುರುಕ್ಷೇತ್ರ ಆನಂದ. ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ತನ್ನ ಅಭಯ ಹಸ್ತವನ್ನು ಮಸ್ತಕದ ಮ್ಯಾಲಿರಿಸುವನು. ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಆಚರಿಸಿ ಬಳಲುತ್ತಿರುವರು. ಯಾವ ಆತನ ಮಂಗಳ ಸ್ವರೂಪವು ಅನವರತವು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು. ಯಾವ ಆತನ ಸಕಲ ಜೀವಿಗಳಿಗೆ ಆಧಾರನು, ಸಮಸ್ತಕ್ಕೆ ಕರ್ತನು, ಅಂತಹ ಕರುಣಾನಿಧಿಯು, ಸರ್ವಜ್ಞನು, ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ಬಳಿ ಬರುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಳ್ಳುವನು. ಕೃಷ್ಣಾರ್ಪಣಸ್ತು. ತೊರೆದು ಜೀವಿಪುದುಂಟೆ
ಹರಿ ನಿನ್ನ ಚರಣವನು ಪರಮಾತ್ಮ ತೊರೆದು ಜೀವಿಪುದುಂಟೆ ಹರಿ ನಿನ್ನ ಚರಣವನು ಮರೆತು ಬಾಳುವುದುಂಟೆ ಹರಿ ನಿನ್ನ ನಾಮವನು ನಾ ಮರೆತರೆ ನೀ ನನ್ನ ತೊರೆಯದಿರೋ ಕೃಷ್ಣ ಕೃಷ್ಣ ಪರಮಾತ್ಮ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆ ಹಾಕಿ ಚೌರಿ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆ ಹಾಕಿಸಿ ಚೌರಿ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜ ಮಾಲ ರುಕ್ಮಿಣಿ ಲೋಲ ವಾರಿಜ ಮಾಲ ವರಗುಣಶೀಲ ವಸುದೇವ ಬಾಲ ಪರಮಾತ್ಮ ವರಗುಣಶೀಲ ವಸುದೇವ ಬಾಲ ಪಂಡಿತಲೌದೇ ನಿನ್ನಯ ಲೀಲಾ ಕೃಷ್ಣ ಕೃಷ್ಣ ಪಂಡಿತಲೌದೇ ನಿನ್ನಯ ಲೀಲಾ ನೀರಜಲೋಚನ ದರ್ಶನ ಕಾಯ ಪರಮಾತ್ಮ ನೀರಜಲೋಚನ ದರ್ಶನ ಕಾಯ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆ ಹಾಲಿಸಿ ಚೌರಿ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ ಒಂದೇ ಆ ಪರಮಾತ್ಮ ಇದರ ಪರಮಾತ್ಮ ಪರಮಾತ್ಮ ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತೆಯ ನಿನ್ನ ದರ್ಶನ ಭಾಗ್ಯದಿಂದ ನನ್ನ ಕುಟೀರವು ಪವಿತ್ರವಾಯಿತು ಪರಮಾತ್ಮ ಜ್ಞಾನಿ ವಿಭೀಷಣನಿಗಾಶ್ರಯವಿತ್ತ ಪ್ರಭು ಬಂದ ಮನೆಗೆ ಪರಮಾತ್ಮ ಜ್ಞಾನಿ ವಿಭೀಷಣನಿಗಾಶ್ರಯವಿತ್ತ ಪ್ರಭು ಬಂದ ಮನೆಗೆ ದೀನ ಕುಚೇಲನ ಪರಮ ಗೆಳೆಯ ಹರಿ ಪಾದ ಬೆಳೆಸಿದ ನನ್ನ ಕುಟೀರದೊಳಗೆ ಇನ್ಯಾವ ಸ್ಥಿತಿಗಿಳಿದರು ಸರಿ ಇನ್ಯಾವ ಸ್ಥಿತಿಗಿಳಿದರು ಸರಿಯೇ ನನ್ನೀ ಜೀವನ ಮಂದಾಸವ ಬೀರಿ ಬೆಳಗಿದ ನನ್ನ ಮನದಂಗಳವ ಮುಕುಂದ
ಆನಂದ ಮಾದಾನಂದ ಪರಮಾತ್ಮ ನಾನಾದೆ ಇಂದಿಗೆ ಮಹಾಧನ್ಯ ನಾನಾದೆ ಇಂದಿಗೆ ಮಹಾಧನ್ಯ ದೇವಾದಿ ದೇವರ ದರ್ಶನದಿಂದ ದೇವಾದಿ ದೇವರ ದರ್ಶನದಿಂದ ನಾನಾದೆ ಇಂದಿಗೆ ಮಹಾಧನ್ಯ ನಾನಾದೆ ಇಂದಿಗೆ ಮಹಾಧನ್ಯ ಪರಮಾತ್ಮ ಭೋಗ ಭಾಗ್ಯಗಳು ಎಲ್ಲವೂ ಶೂನ್ಯ ಹರಿಯನು ನೋಡಿದ ನಾನೇ ಧನ್ಯ ಪರಮಾತ್ಮ ಹರಿಯನು ನೋಡಿದ ನಾನೇ ಧನ್ಯ ಮಾಧವನ ಪಾದಗಳ ಪೂಜಿಸುವ ಯೋಗವನೇ ಮಾಧವನ ಪಾದಗಳ ಪೂಜಿಸುವ ಯೋಗವನೇ ಕಂಗಳ ಬೆಳಗಿದ ಮಂಗಳ ಮೂರ್ತಿ ಪರಮಾತ್ಮ ಕಂಗಳ ಬೆಳಗಿದ ಮಂಗಳ ಮೂರ್ತಿ ನಾಗಾಶಯನ ಆಗಮನದಿಂದ ಪರಮಾತ್ಮ ನಾಗಾಶಯನ ಆಗಮನದಿಂದ ನಾನಾದೆ ಇಂದಿಗೆ ಮಹಾಧನ್ಯ ನಾನಾದೆ ಇಂದಿಗೆ ಮಹಾಧನ್ಯ ನಾನಾದೆ ಇಂದಿಗೆ ಮಹಾಧನ್ಯ ಪರಮಾತ್ಮ ನಿನ್ನ ಕೊಂಡಾಟವೂ ಆಗಿರಲಿ. ನಾನೇನೋ ಕಾರ್ಯಾರ್ಥವಾಗಿ ಹೋಗುತ್ತಿರುವಾಗ ಭಕ್ತಿ ಎಂಬ ಪಾಶವು ನನ್ನನ್ನು ಅಲ್ಲಿಂದ ಇಲ್ಲಿಗೆ ಎಳೆತಂದಿರುವುದು. ಏನಾದರೂ ಆಹಾರವನ್ನು ಕೊಡುವುದಿರಾ? ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ತಮಗೆ ಅಣುಸ್ವರೂಪಿಯಾನ ಅದ ನಾನು ಏನು ತಾನೇ ಕೊಡಬಲ್ಲೆ ದೇವಾ? ಇದರ ನೀನೇನು ಸಾಮಾನ್ಯನೇ? ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ಇದರ ಪರಮಾತ್ಮ ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ ನಿನ್ನೆ ಗುಣ ಅಮೃತಮಯ ಜಗದಿ ಅಪಾರ ನಿನ್ನ ಕೀರ್ತಿಯೆಂದು ಆಧಾರ. ವಿದುರ ನಿನ್ನೆ ಗುಣ ಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಯೆಂದು ಆಧಾರ. ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ. ಪರಮಾತ್ಮ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ. ಕಾಮಕ್ರೋಧಮದ ಮೋಹವರೆಸಿ ಕಾಮಕ್ರೋಧಮದ ಮೋಹವರೆಸಿ ಚಿರದಿಂದಲೇ ಜೀವಿಸುತ್ತಿರುವೆ.
ಅದನರಿಯದೇನೆ ಪಾಮರನಂತೆ ಪರಮಾತ್ಮ ಅದನರಿಯದೇನೆ ಪಾಮರನಂತೆ ವಿದುರ ನಿನ್ನೆ ಗುಣಸಾಗರ ಅಮೃತಮಯ ಮಂದಿರ ಬಂದೆಯು ಜಗತಿ ಅಪಾರ ನಿನ್ನ ಕೀರ್ತಿನುವೆ ಆಧಾರ ವಿದುರ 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 ಸತತವು ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಸಕಲ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನೀನೇನು ಸಾಮಾನ್ಯನೇ, ಏನಾದರೂ ಆಹಾರವನ್ನು ಕೊಡುವಿದರಾ? ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವಾ? ಏನು ಗೋಮಾತೆಯ ಕ್ಷೀರವೇ? ಎಲ್ಲಿ? ನನಗೆ ಪ್ರಿಯವಾದ ಆಹಾರವೂ ಅದೇ ಅಲ್ಲವೇ? ಹಿಂದೆ ಕುಚೇಲನು ಬಹಳ ಭಕ್ತಿಯಿಂದ ತಂದಿದ್ದ ಅವಲಕ್ಕಿಯ ಸಾರು ಈಗಲೂ ಸವಿದುತ್ತಿದೆ. ಅಲ್ಲದೆ ಹಿಂದೆ ರಾಮಾವತಾರದಲ್ಲಿ ಬದ್ಧವಾದ ಶಬರಿಯು ಕಚ್ಚಿ ಹಾರಿಸಿದ್ದ ಹಣ್ಣಿನ ರುಚಿಯು ಈಗಲೂ ಸವಿದುತ್ತಿದೆ. ಇವೆಲ್ಲಕ್ಕಿಂತಲೂ ಮಿಗಿಲಾದ ಆಹಾರವು ಕ್ಷೀರವಲ್ಲವೇ? ಅದನ್ನೇ ಕೊಡುವಿದರ? ಪರಮಾತ್ಮ, ಈಗ ತಾನೇ ಇದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟೆನಲ್ಲ ದೇವಾ. ಏನು ನನಗರ್ಪಿತವಾಯಿತೆ? ನನಗರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕು. ಎಲ್ಲಿ? ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ಸ್ವೀಕರಿಸು. ವಿದುರ, ಪಾತ್ರೆಯ ತಳಭಾಗದಲ್ಲಿ ಇಷ್ಟೊಂದು ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವ್ಯಾ? ನೀನೆಂತಹ ಸುಳ್ಳುಗಾರದಯ್ಯ. ಪರಮಾತ್ಮ, ಇದರಿಂದ ತಮ್ಮ ತುದಿ ನಾಲಿಗೆಯೂ ಸಹ ನೆನೆತಿಲ್ಲವಲ್ಲ ದೇವ. ವಿದುರ, ಏಕೆ ನೆನೆಯುವುದಿಲ್ಲ? ವಿದುರ, ಪರಮಾತ್ಮ, ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿಕೊಂಡು ಕ್ಷೀರವಿಲ್ಲವೆಂದು ಹೇಳ್ತಿರುವ್ಯಾ? ಹತ್ತ ನೋಡುವಿದುರ. ಪರಮಾತ್ಮ, ಬ್ರಹ್ಮಾಂಡದೀಶಂ ಭಕ್ತ ಪರಿಪಾಲಿತಂ ಸಪ್ತಾರಿ ಮುನಿವಂದಿತಂ ದಾನವಕುಲ ವಿನಾಶಿತಂ ದಾನವಕುಲ ಪರಮಾತ್ಮ, ವಿದುರ, ಸಾಗರಾಶಯನ ಚಿರಸಾಗರಾಶಯನ ಮುರುಳೀಧರ ಕರುಣಾಕರ ಮುರುಳೀಧರ ಸಾಗರಾಶಯನ ಚಿರಸಾಗರಾಶಯನ. ಪರಮಾತ್ಮ, ವಾಮನ ರೂಪದ ಬಲಿಹರ ನಿನ್ನ ನಾಮವಿದೆ. ಪರಮಾತ್ಮ, ವಾಮನ ರೂಪದ ಬಲಿಹರ ನಿನ್ನ ನಾಮವಿದೆ. ಕರುಣೆಯ ತೋರಿ ಪರಮಾತ್ಮ, ಪಾಮರದೊಳುವೆ ಕರುಣೆಯ ತೋರಿ ತಾಮಸ ನೀಡಿದ ದಾಮೋದರ, ತಾಮಸ ನೀಡಿದ ದಾಮೋದರ ಸಾಗರಾಶಯನ ಚಿರಸಾಗರಾಶಯನ ಮುರಳೀಧರ ಕರುಣಾಕರ ಪಾರ್ವತೈ
ಮುರಳೀಧರ ಕರುಣಾಕರ ಸಾಗರ ಶಯನ ಸಾಗರ ಶಯನ ಪರಮಾತ್ಮ ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾತ್ಮನಾಗಿ ಮಾಡಿದೆ. ನಿನ್ನನ್ನು ಪಡೆದ ಆ ವಸುದೇವ ದೇವಕಿಯರೇ ಧನ್ಯರು. ವಿದುರ, ಪರಮಾತ್ಮ ನಾನೇನು ಪಾಂಡವರ ರಾಯಭಾರಿಯಾಗಿ ಇಂದು ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು. ವಿದುರ, ಪರಮಾತ್ಮ ಮತಿಗಳಿಗೆ ಶುಭವಿದುವೆ. ಕುಟಿಲ ಮತಿಗಳಿಗೆ ಶುಭವಿದುವೆ. ಧರ್ಮವ ಅನಗಡಿಸುವರ ಸದಬಡಿಯದನ ಬಿಡಲಾರಿಕೆ ನುಡಿದುದ. ನಾನೆಂದು ಧರ್ಮದಿಂದ ಕುಲವನ್ನು ಧರಿಸಿದೆ. ನಾನೆಂದು ಧರ್ಮದಿಂದ ಕುಲವನ್ನು ಧರಿಸಿದೆ. ಜನರೇ ಸರಿಯ ಬಳಲು ಜಂಬೂಟ ಕದನದಲ್ಲಿ ಜಯಗಳಿಸುವರೆ. ಜನರಿಗೆ ಸರಿಯ ಬಳಲು ಜಂಬೂಟ ಕದನದಲ್ಲಿ ಜಯಗಳಿಸುವರೆ. ಉಳಿಯುವರೆ ಕೌರವರು, ಉಳಿಯುವರೆ ಕೌರವರು. ಮದಾಂತರವರ ಅದಪ್ಪದರಗೈ ಯುಧಿಷ್ಠಿರ ಜಯವತಿರಗೊಳಿತೆ. ಬಿಡಲಾರದೆ ದುರ್ಗ ಧರ್ಮವ ಹದಗೆಡಿಸುವರ ಸದಬಡಿಯ ಜನ. ಬಿಡಲಾರದೆ ದುರ್ಗ ವಿದುರ, ನನ್ನ ಸೋದರತ್ಯಾದ ಕುಂತಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ದುರ್ಯೋಧನ ಸ್ಥಾನಕ್ಕೆ ಬರುವೆನು. ನೀನು ಸಹ ಭಾವಿದ್ರ. ವಿದುರ, ನೀನು ಬರುವಾಗ ನಿನ್ನಲ್ಲಿರುವ ಶೋಧನ ಸಂದು ತೆಗೆದುಕೊಂಡು ಬಾ. ಅಲ್ಲೊಂದು ವಿಚಿತ್ರವಾದ ವೃತ್ತಾಂತವನ್ನು ನಡೆದು ನೀನು ಸಹ ನೋಡುವಂತೆ. ಆಗಲಿ ಪರಮಾತ್ಮ. ಪರಮಾತ್ಮ ವಿದುರ, ಜಗದ ಜೀವನದ ಆಡಿಸಿ ಕುಣಿಸಿ ಅಲೆಯ ಕಳಿಸಿ, ಆಡಿಸಿ ಕುಣಿಸಿ ಅಲೆಯ ಕಳಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ಆಡಿಸಿ ಕುಣಿಸಿ ಅಲೆಯ ಕಳಿಸಿ, ಆಡಿಸಿ ಕುಣಿಸಿ ಅಲೆಯ ಕಳಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಪರಮಾತ್ಮ. ಪರಮಾತ್ಮ ನಿಗಮ ಗೋಚರ
ಶರಣೆ ಮಲಮಗ ನಿನ್ನ ಬಲ್ಲವರಿಲ್ಲ ಜಗದ ಜೀವನದಲ್ಲಿ ಬಲ್ಲವರಿಲ್ಲ ಜಗದ ಜೀವನದಲ್ಲಿ ಅವನಿಗೆ ಸಿಲುಕಿದ ಪ್ರಾಂತಿಯ ಮನುಜರ ಅವನಿಗೆ ಸಿಲುಕಿದ ಪ್ರಾಂತಿಯ ಮನುಜರ ಅವರದ ವೈದ್ಯ ಪರಿಪಾಲಿ ಅವರದ ವೈದ್ಯ ಪರಿಪಾಲಿ ಜಗದ ಜೀವನದಾಸನು ಜಗದ ಜೀವಾತ್ಮನು ನೀ